ಬೆಳಗಾವಿಯ ಬಿಜೆಪಿ ಪಾಳಿಯದಲ್ಲೂ ಕೂಡ ಅಸಮಾಧಾನ ಭುಗಿಲೆದ್ದಿದೆ ಬೆಳಗಾವಿ ಉತ್ತರ ಕ್ಷೇತ್ರದ ಹಾಲಿ ಶಾಸಕ ಅನಿಲ್ ಬೆನಕೆಗೆ ಟಿಕೆಟ್ ಮಿಸ್ ಆಗಿದೆ ಅಂದ್ರೆ ಟಿಕೆಟ್ ಕೊಟ್ರೆ ಸಂತೋಷ ಆಗುತ್ತೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಎಂತವರಿಗೂ ಬೇಸರ ಆಗುತ್ತೆ ಹಾಲಿ ಶಾಸಕರು ಬೇರೆ ಅಂದ್ರೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತನೋ ಅಥವಾ ಸರ್ವೆಯನ್ನ ಆಧರಿಸಿದೆ ಹೈಕಮಾಂಡ್ ಅಂತ ಅಂದ್ಕೊಳ್ಳಬಹುದು ಹಾಲಿ ಶಾಸಕರನ್ನ ಕಡೆಗಣಿಸಿ ಡಾಕ್ಟರ್ ರವಿ ಪಾಟೀಲ್ ಗೆ ಮಣೆ ಹಾಕಿದ್ದಾರೆ नगर चन्नम्म वृत्तदल्लि मानव सरपळि निर्मिसि प्रतिभटनेयन्न नडेसलायितु चन्नम्म वृत्तदल्लि रस्ते तडेदु बेनके बेंबलिगरु प्रतिभटने नडेसिदरु अनिल बेनकेगे टिकेट नीडि अंत बेंबलिगरु ओत्तायिस्ता इद्दरु एने प्रतिभटने माड्लि एने माड्रु कूड नो यूस हैकमांड एनु निर्धार तेगेदुकोळ्ळुत्तो बीजेपि अदे फैनल याकेंद्रे इल्लिरुवंत नायकरु ऐ थिंक एल्लरू कूड हेल्प्लेस आगिद्दारे ई परिस्थितियल्लि अंत ओंदु सिचुएशन अल्लि ಯಾರೋ ಏನೇ ಪ್ರತಿಭಟನೆ ಮಾಡಿದ್ರು ಕೂಡ ಅದನ್ನ ಸಮರ್ಥಿಸಿಕೊಳ್ಳುವಂತ ಅಥವಾ ಅದಕ್ಕೆ ಸಪೋರ್ಟ್ ಮಾಡುವಂತ ಪರಿಸ್ಥಿತಿಯಲ್ಲಿ ರಾಜ್ಯದ ನಾಯಕರು ಇಲ್ಲ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಸಂಭಾಜಿ ಮಹಾರಾಜ್ ಕಿ ಜೈ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಕಿ हम तुम्हारे साथ हैं यूं यूं निर्कुल इनके साथ है कौन यूं यूं निर्कुल इनके साथ है कौन छत्रपति शिवाजी महाराज की संभाजी महाराज की वीर रानी की दुर्जनम की ಯಸಿನು ಇದೆ ವಿಚಾರವಾಗಿ ಪ್ರತಿಭಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ ಬನ್ನಿ ನೋಡೋಣ ಶತಾಯಗತ ಈ ಬಾರಿ ಅಧಿಕಾರದ ಗದ್ದಿಗೆ ಏರಬೇಕು ಅಂತ ಹೇಳಿ ಎರಡೂ ರಾಷ್ಟ್ರೀಯ ಪಕ್ಷದ ನಾಯಕರು ಅಳದು ತೂಗಿ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತಾ ಇರುವಂತದ್ದು ನಿನ್ನೆ ಏನು ಬಿಜೆಪಿಯ ಮೊದಲ ಪಟ್ಟಿ ಬಿಡುಗಡೆ ಆಗಿದೆ ಇದರಲ್ಲಿ ಹೊಸ ಮುಖಗಳಿಗೆ ಮಣೆ ಹಾಕಿರುವಂತದ್ದು ಏನು ಬೆಳಗಾವಿಯ ಉತ್ತರ ವಿಧಾನಸಭಾ ಕ್ಷೇತ್ರದ ಏನು ಅನಿಲ್ ಬೆನಕೆ ಅವರ ಟಿಕೆಟ್ ಕೈ ತಪ್ಪಿದೆ ಹೀಗಾಗಿ ಅವರ ಅಭಿಮಾನಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇರುವಂತದ್ದು ಹೊಸಬರಿಗೆ ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು ಅನಿಲ್ ಬೆನಕೆ ಅವರಿಗೆ ಟಿಕೆಟ್ ತಪ್ಪಿರುವುದು ಫಸ್ಟ್ ರಿಯಾಕ್ಷನ್ ಏನು ಎಲ್ಲಾ ನಮ್ಮ ಏನು ವಿಧಾನಸಭೆ ಉದ್ದ ಅಗಲಕ್ಕೂ ಏನಿದೆ ಅಲ್ಲ ಲಿಂಗಾಯತ ಆಗಲಿ ಮರಾಠ ಆಗಲಿ ಇತರ ಕಮ್ಯುನಿಟಿಗಳಾಗಲಿ ಕಳೆದ 5 ವರ್ಷಗಳಿಂದ ಸುಖವಾಗಿ ಶಾಂತಿಯಾಗಿ ಬಾಳ್ತಾ ಇದ್ದರು ಯಾವುದೇ ತರದ ಮತಭೇದವನ್ನು ಅನಿಲ್ ಬೆನಕೆ ಅವರು ಮಾಡಲಿಲ್ಲ ಕೊರೋನಾ ಕಾಲದಲ್ಲಿ ಸ್ವತಃ ಕೊರೋನಾದಿಂದ ರೋಗ ಪೀಡಿತರಾದರೂ ಕೂಡ ಬೆಳಗಾವಿ ಉತ್ತರ ಮತಕ್ಷೇತ್ರದಲ್ಲಿ ಇಡಿ ಜಿಲ್ಲೆಯ ಒಂದು ರೆಕಾರ್ಡ್ ಆಗಿ 192,000 ವ್ಯಾಕ್ಸಿನೇಷನ್ ಮಾಡಿದ್ರು ರಾಶನ್ ಕಿಟ್ಗಳನ್ನು ಹಂಚಿದ್ರು ಇಲ್ಲಿ ಶತಮಾನ ಕಂಡಲಾರದ ಮಳೆ ಬಿದ್ದಾಗ ಅನಿಲ್ ಬೆನಕೆ ಅವರು ಸತ ಇಲ್ತಿಷ್ಟು ಈ ನೀರಲ್ಲಿ ನಿಂತು ರಾಶನ್ ಕಿಟ್ ಅನ್ನು ಕೊಟ್ಟಿದ್ದಾರೆ ಫಾಗಿಂಗ್ ಮಾಡಿದ್ದಾರೆ ಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳು ಪ್ರಾಬಲ್ಯ ಇದ್ದಾವೆ ಹೀಗಾಗಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಟ್ಟರೆ ಗೆಲ್ಲುತ್ತೆ ಅನ್ನುವಂತ ಮಾನದಂಡಗಳನ್ನು ಇಟ್ಟುಕೊಂಡು ಏನು ಡಾಕ್ಟರ್ ರವಿ ಪಾಟೀಲ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂತ ಮಾತುಗಳು ಕೇಳಿಬರ್ತವೆ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ನೋಡಿ ನಾವು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಬಹುದು ನಮ್ಮ ಕ್ಯಾಂಡಿಡೇಟ್ ಏನು ಒಳ್ಳೆ ಕೆಲಸ ಮಾಡಿದ ಅಂತ ಮಾತಾಡಬಹುದು ನಾವು ಬೇರೆ ಕ್ಯಾಂಡಿಡೇಟ್ ಯಾಕೆ ಕಾಮೆಂಟ್ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ನಮ್ಮ ಟಿಕೆಟ್ ಅನ್ನು ಕೈ ತಪ್ಪಿಸಿದಲ್ಲಿ ಕಾಣಲಾರದ ಕೈಗಳು ಯಾವಿದಾವೆ ಯಾಕೆ ಈ ಟಿಕೆಟ್ ಅನ್ನು ತಪ್ಪಿಸಿದ್ದಾರೆ ಇದರ ಮುಂದೆ ಆಗುವ ಪರಿಣಾಮಗಳು ಏನು ಮತ್ತೆ ಏನು ಆಗಬಹುದು ಅನ್ನೋದು ನನಗೂ ಕೂಡ ಯೋಚನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈಗ ಕಾರ್ಯಕರ್ತರೆಲ್ಲರೂ ಒಂದ ಕಡೆ ಸೇರಿದಿರಿ ಅವರ ಅಭಿಮಾನಿಗಳು ಎಲ್ಲ ಒಂದೆಡೆ ಸೇರಿದಿರಿ ಅವರಿಗೆ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಅನಿಲ್ ಬೆನಕೆ ಅವರು ಕಾರ್ಯಕರ್ತರ ಜೊತೆ ಮಾತನಾಡಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇರುವಂತದ್ದು ನೀವೆಲ್ಲರೂ ಕಾರ್ಯಕರ್ತರು ಏನು ಅವರಿಗೆ ಅಭಿಪ್ರಾಯ ಕೊಡ್ತೀರಿ ಏನು ಪಕ್ಷೇತ್ರವಾಗಿ ಅಥವಾ ಪಕ್ಷ ಬಿಟ್ಟು ಹೋಗಿ ಏನು ಚುನಾವಣೆ ನಿಲ್ಲುವಂತ ಸಾಧ್ಯತೆ ಇದೆಯಾ ಆ ತೀರ್ಮಾನಕ್ಕೆ ಬರ್ತಾರಾ ಅನಿಲ್ ಬೆನಕೆ ಅವರು ಪಕ್ಷ ಶ್ರೇಷ್ಠಿಗಳಿಗೆ ವಿನಂತಿ ಮಾಡ್ತೇವೆ ಪಕ್ಷ ಶ್ರೇಷ್ಠಿಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೆ ನೋಡಿ ನಮ್ಮ ಶಕ್ತಿ ಇದಿದೆ ಮಾನ್ಯ ಶಾಸಕರು ಬೆಂಗಳೂರಿನಿಂದ ಬೆಳಗಾವಿಗೆ ಇವತ್ತು ಬರ್ತಾರೆ ಅವರ ಜೊತೆ ಕುಂತು ಇದರ ಬಗ್ಗೆ ಸೂಕ್ತ ನಿರ್ಧಾರವನ್ನು ತಗೊಂಡು ನಾವು ಏನು ಮಾಡಬೇಕಂದ್ರೆ ನಾವು ಮುಂದೆ ನಾವು ಮಾಡ್ತೇವೆ ಆದರೆ ನಮಗೆ ಅನ್ಯಾಯ ಆಗಿದೆ ಅಂತ ನಾವು ಎಲ್ಲರ ಮುಂದೆ ಹೇಳ್ತೇವೆ ಟಿಕೆಟ್ ಬದಲಾವಣೆ ಆಗಿದ್ದು ಬಿಜೆಪಿಗೆ ಹಿನ್ನಡೆ ಆಗುತ್ತಾ ಸರ್ ಬಿಜೆಪಿಗೆ ಹಿನ್ನಡೆ ಆಗ್ತದೋ ಮುನ್ನಡೆ ಆಗ್ತದೋ ಅದರ ಬಗ್ಗೆ ನಾನು ಪತ್ರಿಕೆ ಕೊಡಲಿಕ್ಕೆ ತಯಾರಿಲ್ಲ ಆದರೆ ನಮಗೆ ಇದು ಹಿನ್ನಡೆ ಮಾಡಿದ್ದಾರೆ ನಮಗೆ ಇದನ್ನ ಮೋಸ ಮಾಡಿದ್ದಾರೆ ನಮಗೆ ಭಾರತೀಯ ಜನತಾ ಪಾರ್ಟಿ ಅನ್ಯಾಯ ಮಾಡಿದೆ ಅಂತ ಹೇಳಬಹುದು ಇದಿಷ್ಟು ಅನಿಲ್ ಬೆನಕೆ ಅವರ ಅಭಿಮಾನಿಗಳ ಮಾತು ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನು ಬದಲಾವಣೆ ಮಾಡಬಾರದು ಹಾಲಿ ಶಾಸಕರಿಗೆ ಕೊಡಬೇಕು ಯಾಕಂದ್ರೆ ಉತ್ತಮವಾದಂತ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇರುವಂತದ್ದು ಕ್ಯಾಮೆರಾ ಪರ್ಸನ್ ಮಹೇಶ್ ಜೊತೆ ಅಣ್ಣಪ್ಪ ಬಾರ್ಕಿ ಪವರ್ ಟಿವಿ ಬೆಳಗಾವಿ